ನೋಡಿದಾಗ ಮತ್ತೆ ರಿಯಲ್ ಆಗಿ ನೋಡಿದಾಗ ಒಂದು ಬದಲಾವಣೆ ಕಾಣ್ತಿದೆ ಫಿಸಿಕಲಿ. ಎಸ್. ಸೋ ನೀವು ಅದನ್ನ ಸ್ಟೇಟ್ಮೆಂಟ್ ಹೇಳಿದ್ರಿ, ಅದು ಹೇಗೆ ಅನ್ಸುತ್ತೆ ನಿಮಗೆ? ಆಕ್ಚುಲಿ ಅದು ಒಂದು ದೊಡ್ಡ ಫೀಲಿಂಗ್ ನನಗೆ. ಯಾಕೆ ಅಂತಂದ್ರೆ, ನಾನು ಅವಾಗ ಆ ಸಿನಿಮಾ ಮಾಡಿದಾಗ ನಾನು ಮುಂದಕ್ಕೆ ಜೀವನದಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಜರ್ನಿ ಅನ್ನೋದನ್ನ ಶುರು ಮಾಡ್ತೀನಿ, ನಾನು ಬದಲಾಗ್ತೀನಿ ಅಂದರೆ, ನಾನು ಅವಾಗ ಆ ಥರ ಇದ್ದಾಗ ನಾನು ದಪ್ಪನೇ ಇದ್ದೀನಿ, ಸೊ ವಾಟ್, ನಾನು ಹಿಂಗೆ ಚೆನ್ನಾಗಿದ್ದೀನಿ, ಐ ವಿಲ್ ಅಕ್ಸೆಪ್ಟ್ ಮೈ ಸೆಲ್ಫ್ ಲೈಕ್ ದಿಸ್ ಅನ್ನೋದಿತ್ತು. ಆದರೆ ಹೆಲ್ತ್ಗೋಸ್ಕರ ನಾನು ಈ ಟ್ರಾನ್ಸ್ಫಾರ್ಮೇಷನ್ ಜರ್ನಿಯನ್ನು ಶುರು ಮಾಡಿ ಇಲ್ಲಿ ತನಕ ಬಂದು ನಾನಿನ್ನೂ ಅರ್ಧ ಗುರಿಯನ್ನು ಮಾತ್ರ ತಲುಪಿದ್ದೀನಿ, ಪೂರ್ತಿ ಗುರಿಯನ್ನು ತಲುಪಿಲ್ಲ. ಒಂದು ವರ್ಷ ನಾನು ಈ ಜರ್ನಿಯಲ್ಲಿದ್ದೀನಿ. ಆ್ಯಂಡ್ ಇವಾಗ ನನಗೆ ತುಂಬ ಕಷ್ಟ ಆಗ್ತಾ ಇದೆ, ಶೂಟು ಜೊತೆಗೆ ಈ ಕೆಲಸ, ಈ ಕಮಿಟ್ಮೆಂಟ್ಸ್ ಇದ್ರ ಜೊತೆಗೆ ಇದನ್ನು ಟ್ರಾನ್ಸ್ಫಾರ್ಮೇಷನ್ ಜರ್ನಿಯನ್ನು ಮುಂದಕ್ಕೆ ತೊಗೊಂಡು ಹೋಗೋದು ನಿಜವಾಗ್ಲೂ ತಮಾಷೆ ವಿಷಯ ಅಲ್ವೇ ಅಲ್ಲ. ನಾನು ಒಂದು ವರ್ಷದಲ್ಲಿ ಇವಾಗ ಸುಮಾರು 30 ಕೆಜಿಗಳನ್ನ ಕಡಿಮೆ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಮುಂದೆ, ಇನ್ನು ನಾನು ಇವಾಗ ಅರ್ಧ ಗುರಿ ತಲುಪಿದ್ದೀನಿ ಅಂತ ಹೇಳ್ತಿದ್ದೀನಿ. ಸೊ ಇನ್ನು ಮುಂದೆ ನನ್ನ ಗುರಿ ತುಂಬ ದೊಡ್ಡದಿದೆ ತಲುಪಬೇಕಾಗಿರುವಂಥದ್ದು. ಆ ಕಮಿಟ್ಮೆಂಟ್ಸ್ ಆಗಿರಲಿ, ನನ್ನ ಸಿನಿಮಾಗಳಾಗಿರಲಿ, ಮುಂದೆ ಬರೋ ಸಿನಿಮಾಗಳಾಗಿರಲಿ, ನಾನು ಮಾಡ್ತಿರೋ ಶೋಗಳಾಗಿರಲಿ, ಇದ್ರ ಜೊತೆಗೆ ಇದನ್ನು ಕೂಡ ಅಚೀವ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ನಿಮ್ಮೆಲ್ಲರಿಂದ ಅಷ್ಟೇ ಪ್ರೋತ್ಸಾಹ ನನಗೆ ಬೇಕು. ಆ್ಯಂಡ್ ಇದು ನಾನು ಮುಂಚೆ ಇದ್ದಾಗ ಮಾಡಿದ ಸಿನಿಮಾ, ಮುಂಚೆ ದಪ್ಪ ಇದ್ದಾಗ ಮಾಡಿದ ಸಿನಿಮಾ. ಈಗ ನೋಡೋದಕ್ಕೊಂಥರ ನನಗೆ ವಾವ್ ಅನಿಸುತ್ತೆ, ಗೂಸ್ ಬಾಂಬ್ಸ್ ಬರುತ್ತೆ. ಯಾಕಂದರೆ ಟ್ರೈಲರಲ್ಲೇ ನನ್ನನ್ನು ನಾನು ನೋಡಿದಾಗ ಯಪ್ಪ ನಾನು ಹೆಂಗಿದ್ದೆ ಅಲ್ಲ ಅಂತ ನಾನು ನೋಡ್ತಿದ್ದೆ. ಇವಾಗ ಸಿನಿಮಾದಲ್ಲಿ ಆ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ ಒಂಥರ ಬೇರೆದೇ ಥರ ಇರುತ್ತೆ. ಐ ಆಮ್ ಪರ್ಸ್ನಲಿ ವೇಟಿಂಗ್ ಸಿನಿಮಾ ನೋಡೋದಕ್ಕೆ. ಸೊ ಎಸ್, ದಟ್ಸ್ ಆಲ್. 30 ಕೆಜಿ ಎಷ್ಟು ದಿನದಲ್ಲಿ ಇದಾಗಿದ್ದು ಮತ್ತೆ ಏನೇನು ಮಾಡಿದ್ರಿ ಅದಕ್ಕೋಸ್ಕರ? 30 ಕೆಜಿ ಕಡಿಮೆ ಮಾಡೋದಕ್ಕೆ, ಆ್ಯಕ್ಚುಲಿ ವೆಯ್ಟ್ ಲಾಸ್ ಅನ್ನೋದು ತುಂಬ ಈಸಿ ಪ್ರಾಸೆಸ್ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಎಲ್ಲರೂ ಹೆಚ್ಚಿನದಾಗಿ ಶಾರ್ಟ್ಕಟ್ಸ್ನ ಫಾಲೋ ಮಾಡ್ತಾರೆ. ಯಾವುದೋ ಒಂದು ಪ್ರಾಡಕ್ಟ್ನ ಬಳಸೋದು, ಶೇಕ್ ಕುಡಿಯೋದು, ಅಥವಾ ಯಾವುದೋ ಸರ್ಜರಿ ಮಾಡಿಸ್ಕೊಂಡು ಬಿಡೋದು, ಎಲ್ಲರೂ ಹೆಚ್ಚಾಗಿ ಈ ಥರ ಪ್ರಾಸೆಸ್ಗಳಿಗೆ ಶಾರ್ಟ್ಕಟ್ಸ್ಗಳನ್ನೇ ಬಳಸ್ತಾರೆ. ಆದರೆ ನಾನು ನನ್ನ ಹೆಲ್ತ್ಗೆ, ಅಂದರೆ ಮುಂದೆ ನನ್ನ ಹೆಲ್ತ್ಗೆ ಯಾವುದೇ ರೀತಿ ಎಫೆಕ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನ್ಯಾಚುರಲ್ಲಾಗೆ ಬರೀ ನನ್ನ ಆಹಾರ ಜೊತೆಗೆ ವ್ಯಾಯಾಮ ಇದೆರಡರಿಂದಾನೇ ನನ್ನ ವೆಯ್ಟ್ ಲಾಸ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಅದಕ್ಕೆ ಸರಿಯಾಗಿ ನನ್ನ ಕೋಚ್ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಕಿರಣ್ ಸಾಗರ್ ಅಂತ. ಅವರೇ ನನ್ನನ್ನು ಅಪ್ರೋಚ್ ಮಾಡಿದ್ದು, ಅವರೇ ನನ್ನ ತಲೆಯಲ್ಲಿ ಈ ಒಂದು ಟ್ರಾನ್ಸ್ಫಾರ್ಮೇಷನ್ ಜರ್ನಿಯ ಹುಚ್ಚನ್ನು ಹಾಕಿದ್ದು. ಆ್ಯಂಡ್ ಇದು ನನ್ನನ್ನು ನನ್ನ ಜೀವನದಲ್ಲಿ ಬೇರೆದೇ ಒಂದು ಹಂತಕ್ಕೆ ಕರ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಈ ಒಂದು ಟ್ರಾನ್ಸ್ಫಾರ್ಮೇಷನ್ ಜರ್ನಿ ನನಗೆ ತುಂಬ ಪರ್ಸ್ನಲಿ ಕಷ್ಟ ಆಯಿತು. ಯಾತಕ್ಕೆ ಅಂತ ಹೇಳಿದ್ರೆ, ಆಹಾರನ ಕಂಟ್ರೋಲ್ ಮಾಡೋದು, ಇವಾಗ ಒನ್ ಅವರ್ ವರ್ಕೌಟ್ ಯಾರು ಬೇಕಾದರೂ ಮಾಡಿಬಿಡ್ತಾರೆ ಹೋಗ್ಬಿಟ್ಟು, ವ್ಯಾಯಾಮ ಯಾರು ಬೇಕಾದರೂ ಮಾಡಿಬಿಡ್ತಾರೆ. ಆದರೆ ಮಿಕ್ಕಿದ 23 ಗಂಟೆ ನಮ್ಮ ತಟ್ಟೆಯಲ್ಲಿ ಏನೇನು ಹೋಗುತ್ತೆ, ನಮ್ಮ ಹೊಟ್ಟೆಗೆ ಏನೇನು ಸೇರುತ್ತೆ ಅನ್ನೋದನ್ನು ಕಂಟ್ರೋಲ್ ಮಾಡೋದಿದೆಯಲ್ಲ, ತುಂಬ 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 ಕಷ್ಟದ ಕೆಲಸ. ನಾನು ಡಿಪ್ರೆಷನ್ಗೂ ಹೋಗಿದ್ದೀನಿ ಈ ವಿಷಯದಿಂದ. ಬಟ್ ಇವಾಗ ಸ್ಲೋ ಆಗಿ ಅದನ್ನು ಅರ್ಥ ಮಾಡಿಕೊಂಡು ಜೀರ್ಣಿಸ್ಕೊಂಡು ಇನ್ನು ಮುಂದೆ ನಾನು ಜೀವನ ಪೂರ್ತಿ ಇದನ್ನು ಫಾಲೋ ಮಾಡಬೇಕಾಗಿರೋದ್ರಿಂದ ಐ ಆಮ್ ಟೇಕಿಂಗ್ ಇಟ್ ಸ್ಲೋ ಆ್ಯಂಡ್ ಸ್ಟಡಿ. ಈ 30 ಕೆಜಿ ಕಡಿಮೆ ಮಾಡಿರೋದಕ್ಕೆ, ಕಡಿಮೆ ಮಾಡೋದಕ್ಕೆ ನಾನು ತೊಗೊಂಡಿದ್ದು ಒಂದು ವರ್ಷ. ನಾನು ಇಷ್ಟೇ ತಿಂಗಳಲ್ಲಿ ಸಣ್ಣ ಆಗಿಬಿಡಬೇಕು, ಇಷ್ಟೇ ವರ್ಷದಲ್ಲಿ ಸಣ್ಣ ಆಗಿಬಿಡಬೇಕು ಅನ್ನೋ ಟಾರ್ಗೆಟ್ ಖಂಡಿತವಾಗ್ಲೂ ಇಟ್ಕೊಂಡಿಲ್ಲ. ಏನೇ ಮಾಡಿದ್ರು ನ್ಯಾಚುರಲ್ಲಾಗೆ ಶಾರ್ಟ್ಕಟ್ಸ್ ಇಲ್ಲದೆ ನನ್ನ ಹೆಲ್ತ್ಗೆ ಎಫೆಕ್ಟ್ ಮಾಡ್ಕೊಳ್ಳದೆ ಮಾಡ್ತೀನಿ ಅನ್ನೋದು ಮಾತ್ರ ನನಗೆ ಗೊತ್ತು. ಸೊ ಅದನ್ನೇ ನಾನು ಮಾಡ್ತಾ ಇರೋದು.